ವಿದೇಶದ ಕಪ್ಪು ಹಣ ತರ್ತೀವಿ, ಪ್ರತಿ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಅಂತ ಕೊರೋನಾ ಸಂದರ್ಭದಲ್ಲಿ ಒಂದು ದೊಡ್ಡ ಘೋಷಣೆ ಮಾಡಿದ್ವಿ. 20 ಲಕ್ಷ ಕೋಟಿ ಇವತ್ತು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಸಾಲ ಮನ್ನಾ ಮಾಡಿದ್ರಲ್ಲ, ನಮ್ಮ ಕೈಗೆ ಹಾಕಿದ ಸಾಯಿಯ ಗುರುತು ಮಾಸುವ ಮೊದಲು ಈ ಕಾರ್ಯಕ್ರಮ ಮಾಡಿದ್ದೇವೆ ಅನ್ನೋ ಸಂತೋಷ ನಮ್ಗೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವಾಗಲೂ ಕಾಂಗ್ರೆಸ್ ಪಕ್ಷ ವಚನ ಭ್ರಷ್ಟ ಆಶ್ವಾಸನೆಯನ್ನ ಮಾಡಲಿಲ್ಲ. ನಾವು ಏನು ಭರವಸೆ ಕೊಟ್ಟಿದ್ದೇವೆ ಅದನ್ನ ಮಾಡಿ ತೋರಿಸ್ತೇವೆ. ಆದ್ರೆ ಇವತ್ತು ನಾನು ಕೆಲವು ಚರ್ಚೆಯಲ್ಲಿ ನೋಡ್ತಾ ಇದ್ದೀನಿ, ವಿದೇಶದ ಕಪ್ಪು ಹಣ ತರ್ತೀವಿ, ಪ್ರತಿ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಅಂತ. ಅದು ಕಪ್ಪು ಹಣ ಬಂದ್ರೆ 15 ಲಕ್ಷದವರೆಗೆ ಸಿಗುತ್ತೆ ಅಂತ ಹೇಳಿ ಹೇಳಿದ್ರು ಅಂತ ಹೇಳ್ತಕ್ಕಂಥ ಚರ್ಚೆಯನ್ನು ನಾನು ನೋಡ್ತಾ ಇದ್ದೀನಿ. ನನಗೆ ಮೂಲಭೂತವಾಗಿ ನಾನು ಹೇಳ್ತಕ್ಕಂಥದ್ದು, ದೊಡ್ಡ ಪ್ರಮಾಣದಲ್ಲಿ ಕಪ್ಪು ಹಣ ವಿದೇಶದಲ್ಲಿದೆ, ಅದನ್ನು ನಾವು ಅಧಿಕಾರ ಬಂದು ತರ್ತೇವೆ ಅಂತ ಹೇಳುವಂಥ ಅರ್ಥದಲ್ಲಿ ತರ್ತೇವೆ ಅಂತ ಹೇಳಿ ಅರ್ಥ ಬಂದು ಇಂಥ ಕೊಡಬಹುದು ಅಂತ ಹೇಳಿದ್ದು ಕೂಡ ಅದು ಜನರಿಗೆ ಸಿಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ಇದ್ದು ಅವರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥಿರ್ಬಹುದು. ಬಹುಶಃ ಇದು ಕೂಡ ಇದನ್ನ ಸಮರ್ಥನೆ ಮಾಡ್ತಾರೆ ಬಿಜೆಪಿಯವರು, ನಾವೇನು ಹಾಗೆ ಹೇಳಿಲ್ಲ ಅಂತ ಹೇಳುವಂಥದ್ದು. ಆದ್ರೆ ವಿದೇಶದ ಕಪ್ಪು ಹಣ ತರ್ತೀವಿ ಅಂತ ಹೇಳಿದವರು 9 ವರ್ಷದಲ್ಲಿ ತರ್ತೇವೆ ಅಂತ ಹೇಳಿದ್ದಲ್ಲ, ಬಹುಶಃ ಪತ್ರಿಕಾ ಮಾಧ್ಯಮ ಸ್ನೇಹಿತರಲ್ಲಿ ನಾನು ಕೇಳುವುದು 6 ತಿಂಗಳೊಳಗೆ ನಾವು ಕಪ್ಪು ಹಣ ತರ್ತೇವೆ ಅಂತ ಕೂಡ ಹೇಳಿದ್ರು ಒಂದು ಸಂದರ್ಭದಲ್ಲಿ ನಮ್ಮ ಅಧಿಕಾರ ಬಂದ್ರೆ. ಇವತ್ತು ನನ್ನ ಮೂಲಭೂತ ಪ್ರಶ್ನೆ, ಕಪ್ಪು ಹಣ ತಂದಿದ್ರ, ತರುವ ಪ್ರಯತ್ನ ಆಯ್ತಾ? ಈಗಲೂ ಸರ್ಕಾರ ಇದೆ, ಈಗ ವಿದೇಶದ ಕಪ್ಪು ಹಣ ಜಾಸ್ತಿ ಆಗಿದೆ. ನಾವು ಗ್ಯಾರಂಟಿ ಸ್ಕೀಮ್ ಅಧಿಕಾರ ಬಂದ ತಕ್ಷಣ ಏನು ಗ್ಯಾರಂಟಿ ಸ್ಕೀಮ್ ಘೋಷಣೆ ಆಗಿಲ್ಲ, ತಂದಿಲ್ಲ ಅಂತ ಹೇಳೋದನ್ನ ಕೆಲವು ಚರ್ಚೆಯಲ್ಲಿ ಮಾತಾಡ್ತಿದ್ರು. ನಾವು ಕಾಂಗ್ರೆಸ್ ಪಕ್ಷ ನಮ್ಮ ಕೈಗೆ ಹಾಕಿದ ಸಾಯಿಯ ಗುರುತು ಮಾಸುವ ಮೊದಲು ಈ ಕಾರ್ಯಕ್ರಮ ಮಾಡಿದ್ದೇವೆ ಅನ್ನೋ ಸಂತೋಷ ನಮ್ಗೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಅನೇಕ ಭರವಸೆಗಳು ಬಿಜೆಪಿ ಕೊಟ್ಟಿರ್ತಕ್ಕಂಥದ್ದು ಇವತ್ತು 2 ಕೋಟಿ ಉದ್ಯೋಗ ಇರ್ಬೋದು, ರೈತರ ಲಾಭವನ್ನು ಇಮ್ಮಡಿಗೊಳಿಸ್ತಕ್ಕಂಥ ಇರ್ಬೋದು, ಅನೇಕ ಯಾವುದೇ ಇರ್ಬೋದು ಯಾವುದೇ ಅದನ್ನ ಅವರು ಮಾಡಲಿಲ್ಲ. ರೈತರಿಗೆ ಆ ಒಂದು ರಾಸಾಯನಿಕ ಗೊಬ್ಬರಗಳ ದರವನ್ನು ಜಾಸ್ತಿ ಮಾಡಿದ್ದು, ಇವತ್ತು ದಿನಬಳಕೆ ವಸ್ತುಗಳು ಬಹುಶಃ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲದಷ್ಟು ಇವತ್ತು ದಿನಬಳಕೆ ವಸ್ತುಗಳ ದರ ಜಾಸ್ತಿ ಆಗ್ತಾ ಇದೆ. ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಬಹುಶಃ ಇದಕ್ಕೆ ಯಾವುದೇ ರೀತಿಯ ಕಾರ್ಯಕ್ರಮಗಳ ಇವತ್ತು 9 ವರ್ಷದ ಸಂಭ್ರಮಾಚರಣೆ ಮಾಡುವಂತ ಕಾಲದ ಘಟ್ಟದಲ್ಲಿ ಅವರು ಏನು ಮಾಡಿಲ್ಲ ಅನ್ನೋದನ್ನು ಕೂಡ ಕೊರೋನಾ ಸಂದರ್ಭದಲ್ಲಿ ಒಂದು ದೊಡ್ಡ ಘೋಷಣೆ ಮಾಡಿದ್ರು, 20 ಲಕ್ಷ ಕೋಟಿ ಹಣ ಕೊಡ್ತೀವಿ ಅಂತ ಪರಿಹಾರ. 20 ಲಕ್ಷ ಕೋಟಿ 20 ಲಕ್ಷ ಕೋಟಿ ಪತ್ರಿಕಾ ಮಾಧ್ಯಮ ಸ್ನೇಹಿತರು ನಿಮ್ಗೆ ಯಾರಿಗಾದ್ರೂ ಸಿಕ್ಕಿದ ಅದ್ರ ಒಂದು ಯಾವ್ದಾದ್ರು ಬಹುಶಃ ಅದನ್ನ ಒಬ್ರು ಚಾನೆಲ್ ನಲ್ಲಿ ಹೇಳ್ತಿದ್ರು, 20 ಲಕ್ಷ ಕೋಟಿ ನಿಮ್ಗೆ ಎಷ್ಟು ಸಿಕ್ಕಿದೆ ಅಂತ ಚಾನೆಲ್ ಪ್ರಶ್ನೆ. 20 ಲಕ್ಷ ಕೋಟಿ ಇವತ್ತು ಭರವಸೆಯನ್ನು ಕೊಡ್ಲಿಕ್ಕೆ ಸುಲಭ, ಅದನ್ನು ಈಡೇರಿಸಲಿಕ್ಕೆ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸಾಧ್ಯ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಕೂಡ ನಾವು ಹೇಳಬೇಕಾಗಿದೆ. ಜನಾರ್ದನ್ ಪೂಜಾರಿಗಳು ಸಾಲ ಕೊಡುವಂತ ಕಾಲದಲ್ಲಿ ಕೂಡ ಈ ಒಂದು ಮಾತುಗಳು ಕೇಳಿ ಬರ್ತದೆ, ಇದು ಸರ್ಕಾರ ದಿವಾಲಿ ಆಗುತ್ತೆ ಅನ್ನುವಂತ ಮಾತು. ಹಿಂದೆ ನಾನು ಇದನ್ನು ಕೂಡ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಸಾಲ ಮನ್ನಾ ಮಾಡಿದ್ರಲ್ಲ, ಎಂ ಪಿ ಆಗಿರ್ತಕ್ಕಂಥದ್ದನ್ನ 1000 ಕೋಟಿ ಸಾಲವನ್ನು ಮನ್ನಾ ಮಾಡಿದ್ರು. ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಬಹಳ ಬೇಡಿಕೆ ಇದ್ರು ಕೂಡ ಮಾಡದೆ ಶ್ರೀಮಂತರ ಇದರಿಂದ ದಿವಾಲಿ ಆಗುವಂತ ಸಾಧ್ಯತೆ ಇಲ್ವೇ ಅನ್ನುವಂಥ ಪ್ರಶ್ನೆಯನ್ನು ಅವ್ರು ಕೇಳಬೇಕಾಗಿದೆ. ಇವತ್ತು ಅನೇಕ ಜನ ಮೋಸ ಮಾಡಿ ಊರು ಬಿಟ್ಟು ಹೋಗಿದಾರಲ್ಲ, ಅವ್ರದ್ದ ದೇಶ ದಿವಾಲಿ ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತು ಪ್ರಧಾನಮಂತ್ರಿಯವರ ಬಾಯಲ್ಲಿ ಬರಲಿಲ್ಲ. ಆದ್ರೆ ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ
ದುರ್ಬಲ ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ, ಇದರಿಂದ ಸರ್ಕಾರ ದಿವಾಳಿ ಆಗುತ್ತೆ. ಜನಪರವಾದಂಥ ಕಾರ್ಯಕ್ರಮ ಇದು, ಜನಹಿತವಾದಂಥ ಕಾರ್ಯಕ್ರಮ, ಬಡವರ ಪರವಾಗಿ ನಿರಂತರವಾಗಿ ಕಾರ್ಯಕ್ರಮ ಮಾಡಿಕೊಂಡು ಬಂದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಅದು ಭೂಮಸ್ತೆ ಕಾನೂನು ಇರ್ಬೋದು, ಬ್ಯಾಂಕ್ ರಾಷ್ಟ್ರೀಕರಣ ಇರ್ಬೋದು, ಋಣ ಪರಿಹಾರ ಕಾಯ್ದೆ ಇರ್ಬೋದು, ಇವತ್ತು ಬಡವರಿಗೆ ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಬಡವರಿಗೆ ಮನೆ ಕಟ್ಟಿಸಿಕೊಡುವಂತ ಕಾರ್ಯಕ್ರಮ ಇರ್ಬೋದು, ಭಾಗ್ಯಜ್ಯೋತಿ ಲೈಟ್ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಮಾಸಾಸನಗಳು ಕೊಡುವಂತ ಕಾರ್ಯಕ್ರಮ ಇರ್ಬೋದು, ಮಕ್ಕಳಿಗೆ ಮಧ್ಯಾಹ್ನ ಬಿಸಿ ಊಟ ಕೊಡುವಂತ ಕಾರ್ಯಕ್ರಮ ಇರ್ಬೋದು, ನೋಟ್ ಪುಸ್ತಕವನ್ನು ಕೊಡ್ತಕ್ಕಂಥ ಫ್ರೀಯಾಗಿ ಕೊಡುವಂತ ಕಾರ್ಯಕ್ರಮ ಇರ್ಬೋದು, ಸಮವಸ್ತ್ರ ಕೊಡ್ತಕ್ಕಂತ ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ರೈತರ ಪಂಪ್ ಸೆಟ್ಗೆ ಧರ್ಮಾರ್ಥ ಕರೆಂಟ್ ಕೊಡುವಂತ ಕಾರ್ಯಕ್ರಮ ಇರ್ಬೋದು,